ಇವತ್ತು ಒಂದು ಇಮೋಷನಲ್ ಸ್ಟೋರಿ ತಗೊಂಬಂದಿದ್ದೀನಿ. ಆ ಸ್ಟೋರಿಯಲ್ಲಿ ತುಂಬಾ ದೊಡ್ಡ ಸ್ಟ್ರಾಂಗ್ ಲರ್ನಿಂಗ್ ಇದೆ. ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ ಅಂತ ಹೇಳ್ತಾ, ಹಲೋ ಲೀಡರ್ಸ್, ಪ್ರಖ್ಯಾತ್ ಶೆಟ್ಟಿ, ಆಕ್ಟಿವ್ ಡಿಸ್ಟ್ರಿಬ್ಯೂಟರ್ ಆಫ್ ಓಕೆ ಲೈಫ್ ಕೇರ್. ಒಬ್ಬ ಮಿಡಲ್ ಕ್ಲಾಸ್ ಪರ್ಸನ್ ಇರ್ತಾರೆ, ಅವರಿಗೆ ಒಂದು ಖುಷಿ ಸಂಸಾರ ಇರುತ್ತೆ. ಪ್ರತಿನಿತ್ಯದ ತರನೇ ಅವರು ರೆಡಿ ಆಗ್ತಾರೆ, ಸ್ನಾನ ಮಾಡಿ ತಿಂಡಿ ತಿಂದು ಕೈಯಲ್ಲಿ ಕ್ಯಾರಿಯರ್ ತಗೊಂಡು ರೋಡ್ ಮೇಲೆ ಎಲ್ರಿಗೂ ಹಾಯ್ ಹಲೋ ಅಂತ ಹೇಳ್ತಾ ನಡ್ಕೊಂಡು ಹೋಗ್ಬೇಕಾದ್ರೆ ಅವರಿಬ್ಬರು ಮಕ್ಕಳು ನೆನಪಾಗ್ತಾರೆ. ಒಂದು ದೊಡ್ಡ ಮಗಳು ಇರ್ತಾರೆ, ಯಾರಿಗೆ ಒಂದು ಮದುವೆ ಏಜಿಗೆ ಬಂದಿರ್ತಾರೆ, ಮತ್ತೊಂದು ಕಡೆ 25 ಏಜ್ ಆಗಿರುವಂಥ ಮಗ ಕೂಡ ಇರ್ತಾನೆ. ಅವರಿಗೆ ಹೈಯರ್ ಎಜುಕೇಷನ್ ಡಿಗ್ರಿ ಆಗಿರ್ಬೋದು ಅಥವಾ ಇಂಜಿನಿಯರಿಂಗ್ ಬಗ್ಗೆ ಅವರಿಗೆ ಒಳ್ಳೆ ಕಾಲೇಜಲ್ಲಿ ಸೀಟ್ ಕೊಡಿಸ್ಲಿಕ್ಕೆ ಅವ ಇನ್ಕ ಅದ್ರ ಬಗ್ಗೆ ದುಡ್ಡನ್ನ ಅಡ್ಜಸ್ಟ್ಮೆಂಟ್ ಮಾಡ್ತಿದ್ರು. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ರಸ್ತೆಯಲ್ಲಿ ನಡೀತಾ ಇದ್ರು. ನಡೀತಾ ಇರಬೇಕಾದ್ರೆ ನೆನಪಾಗುತ್ತೆ, 18 ವರ್ಷ ನಾನು ಜಾಬ್ ಮಾಡಿದ್ದೀನಿ, 18 ವರ್ಷ ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಆ ಎಕ್ಸ್ಪೀರಿಯನ್ಸಲ್ಲಿ ನಾನು 3 ಲಕ್ಷ ರೂಪಾಯಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಆ ಕಡೆ ಮಗಳನ್ನು ಮದುವೆ ಮಾಡಿಸ್ಲ, ಈ ಕಡೆ ಈ ಮಗನಿಗೆ ಎಜುಕೇಷನ್ ಮಾಡಿಸ್ಲ. ಇದನ್ನೇ ಯೋಚನೆ ಮಾಡ್ತಾ ಆಫೀಸ್ನ ರೀಚ್ ಆಗ್ತಾರೆ. ಆಫೀಸಲ್ಲಿ ರೀಚ್ ಆದಾಗ ಕಂಪ್ಲೀಟ್ ನಿಶ್ಶಬ್ದ ಇರುತ್ತೆ. ಮೈ ಡಿಯರ್ ಫ್ರೆಂಡ್ಸ್, ಪೂರ್ತಿ ಸ್ಟೋರಿ ಕೇಳಿ, ಕಂಪ್ಲೀಟ್ ನಿಶ್ಶಬ್ದ ಇರುತ್ತೆ. ಆಫೀಸ್ ಒಳಗಡೆ ಹೋಗ್ತಾರೆ, ಎಲ್ಲರೂ ಕೂಡ ದುಃಖದಲ್ಲಿರ್ತಾರೆ, ಸೈಲೆಂಟ್ಸಲ್ಲಿ ಇರ್ತಾರೆ. ಆಫೀಸ್ ಒಳಗಡೆ ಸೀದಾ ಹೋಗಿ ಬಾಸ್ ಕ್ಯಾಬಿನ್ ಒಳಗಡೆ ಹೋಗ್ತಾರೆ. ಬಾಸ್ ಹತ್ರ ಕೇಳ್ತಾರೆ, ಏನಾಯ್ತು ಬಾಸ್ ಇವತ್ತು ಎಲ್ಲರೂ ಕೂಡ ತುಂಬ ಸೈಲೆಂಟ್ ಆಗಿದ್ದಾರೆ, ಯಾರೂ ಕೂಡ ಏನು ಮಾತಾಡ್ತಾ ಇಲ್ಲ, ಏನಾಯ್ತು ಹೇಳಿ ನಂಗೆ ಅಂತ ಹೇಳ್ತಾರೆ. ಅವಾಗ ಬಾಸ್ ಹೇಳ್ತಾರೆ, ಮಿಸ್ಟರ್ ರಮೇಶ್, ನಾಳೆಯಿಂದ ನೀವು ಜಾಬಿಗೆ ಬರೋದು ಬೇಕಾಗಿಲ್ಲ. ಯಾಕೆ ಕೇಳಿದರೆ ಕಂಪನಿ ತುಂಬ ಕೊರೋನಾ ಬಂದಾದಮೇಲೆ ಕಂಪನಿ ಸಿಕ್ಕಾಪಟ್ಟೆ ಲಾಸಲ್ಲಿ ನಡೀತಿದೆ, ಇನ್ನು ನಾವು ಕಂಪನಿನ ಇವತ್ತು ಶಟ್ ಡೌನ್ ಮಾಡ್ತಿದ್ದೀವಿ ಅಂತೇಳಿ. ಒಂದು ಸಲ ರಮೇಶ್ ಅವ್ರ ಕೈಯಲ್ಲಿ ಇದ್ದಂಥ ಟಿಫನ್ ಬಾಕ್ಸ್ ಕೆಳಗಡೆ ಬೀಳುತ್ತೆ, ಫುಲ್ ನಿಶಬ್ದ ಆಗಿಬಿಡುತ್ತೆ. ರಮೇಶ್ವರಿಗೆ ಒಂದ್ಸರಿ ದೊಡ್ಡ ಶಾಕ್ ಬಿದ್ದಾಗೆ ಆಗುತ್ತೆ. 18 ವರ್ಷದ ಎಕ್ಸ್ಪೀರಿಯನ್ಸ್ ಇರುತ್ತೆ, 18 ವರ್ಷ ವರ್ಕ್ ಮಾಡಿದ ಮೇಲೂ ಕೂಡ ಅವರಿಗೆ ಅವರು ಏನು ಜಾಬ್ನ ನಂಬ್ಕೊಂಡು ಇಷ್ಟು ದಿನ ಜೀವನನ ನಡೆಸ್ತಾ ಇದ್ರು, ಇವತ್ತು ಆ ಜಾಬ್ ಕೂಡ ಇರಲ್ಲ. ಅವರಿಗೆ ಜಾಬ್ ಕೂಡ ಇಲ್ಲ, ಒಂದು ಕಡೆ ತುಂಬ ಟೆನ್ಷನ್ ಆಗ್ತಿದೆ, ಮನೆಯಲ್ಲಿ ಅವರ ನಂಬ್ಕೊಂಡಿರೋ ಹೆಂಡತಿ ಹತ್ರ ಹೋಗಿ ಏನು ಹೇಳೋದು, ನಾಳೆಯಿಂದ ದಿನನಿತ್ಯ ದೂಡಲಿಕ್ಕೆ ಏನು ಮಾಡೋದು, ಆ ಕಡೆ ಮಗಳನ್ನ ಮದುವೆ ಮಾಡಿಸೋದಕ್ಕೆ ಇಟ್ಟಂಥ ಹಣ ಅಥವಾ ಮಗನಿಗೆ ಎಜುಕೇಷನ್ ಮಾಡಿಸೋದು ಅಂತ ಡೌಟ್ ಇತ್ತು, ಬಟ್ ಇವಾಗ ದಿನನಿತ್ಯ ತಳ್ಳೋದೇ ಹೇಗೆ ಅಂತ ಯೋಚನೆ ಮಾಡ್ತಿದ್ದೆ. ಯಾವ ವ್ಯಕ್ತಿಗೆ ತನ್ನ ರಿಟೈರ್ಮೆಂಟ್ ಏಜ್ ಬಂತು, ಆ ವ್ಯಕ್ತಿ ಆ ರೈತರ ಸೈನಿಕರ ಡಿಸಿಷನ್ ತಗೊಳ್ತಾರೆ. ತನ್ನ ಹತ್ರ ಏನು 3 ಲಕ್ಷ ರೂಪಾಯಿ ಇತ್ತು, ಅದ್ರ ಜೊತೆಗೆ ಇನ್ನೂ ಒಂದು 2 ಲಕ್ಷ ರೂಪಾಯಿ ಲೋನ್ನ ಮಾಡಿ ಒಂದು ಕಾರ್ನ ಪರ್ಚೇಸ್ ಮಾಡ್ತಾರೆ. ಮಾರನೇ ದಿನದಿಂದ ಅವರೊಬ್ರು ಓಲಾ ಡ್ರೈವರ್ ಆಗ್ತಾರೆ. ಮೈ ಡಿಯರ್ ಫ್ರೆಂಡ್ಸ್, ತುಂಬಾ ಸೀರಿಯಸ್ ಮೆಸೇಜ್ ಇದೆ ಇದರಲ್ಲಿ. ಯಾಕೆ ಹೇಳಿದ್ರೆ, ಇವತ್ತು ಕೂಡ ಕೆಲವರು 25 ವರ್ಷ ಎಕ್ಸ್ಪೀರಿಯನ್ಸ್ ಜಾಬ್ ಅಲ್ಲಿ ಇರುತ್ತೆ, ಬಟ್ ಅದರ ಖರ್ಚುಗಳು ಅದರಲ್ಲಿ ಸಮ ಆಗ್ತಾ ಇರೋದಿಲ್ಲ. ಆದ್ರೂ ಕೂಡ ಅದೇ ಜಾಬ್ನ ನಂಬ್ಕೊಂಡು ದಿನನಿತ್ಯ ತಳ್ತಾ ಇರ್ತಾರೆ, ಆದ್ರೆ ಅವ್ರಿಗೆ ಅವಕಾಶ ಸಿಗೋದನ್ನ ತಳ್ತಾ ಇರ್ತಾರೆ. ಯೋಚನೆ ಮಾಡಿ, ಆ ವ್ಯಕ್ತಿ 18 ವರ್ಷ ಎಕ್ಸ್ಪೀರಿಯನ್ಸ್ ಏನು ಜಾಬ್ ಮಾಡ್ತಾ ಇದ್ರು, ಅದ್ರ ಜೊತೆಗೆ ಪಾರ್ಟ್ ಟೈಮ್ ಆಗಿ ಏನಾದ್ರು ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಇವತ್ತು ಅವರಿಗೆ ಪಾಪ ಈ ಸಿಚುವೇಶನ್ ಬರ್ತಿರ್ಲಿಲ್ಲ. ಇವತ್ತು ಅವ್ರ ರಮೇಶ್ ಅವರಿಗೆ ಮಾತ್ರ ಈ ಸಿಚುವೇಶನ್ ಅಲ್ಲ, ಇವತ್ತು ನಂಗೆ ಎಷ್ಟೋ ಕಾಲ್ಸ್ ಬರುತ್ತೆ, ಎಲ್ರಿಗೂ ಕೂಡ ಎಷ್ಟೋ ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ. 70,000 80,000 1 ಲಕ್ಷ ರೂಪಾಯಿ ತನಕ ಅವರಿಗೆ ಇನ್ಕಮ್ ಇತ್ತು. ಕೊರೋನಾ ಬಂದಾದ್ಮೇಲೆ, ಪ್ಯಾಂಡಮಿಕ್ ಬಂದಾದ್ಮೇಲೆ ಅವರಿವತ್ತು ಮನೇಲಿ ಕೂತ್ಕೊಂಡಿದ್ದಾರೆ. ಯಾರೂ ಕೂಡ ಆರ್ಡಿನರಿ ಪರ್ಸನ್ ಅಲ್ಲ, ಎಲ್ಲರೂ ಕೂಡ ಗ್ರಾಜುಯೇಟ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಪ್ರೊಫೆಷನಲ್ ಪರ್ಸನ್ಸ್ ಇವತ್ತು ಮನೇಲಿ ಕೂತ್ಕೊಂಡಿದ್ದಾರೆ. ಹಾಗಾಗಿ ನೀವು ಕೂಡ ಏನಾದರೂ ನಿಮ್ಮ ಜಾಬನ್ನೇ ಮಾತ್ರ ನಂಬ್ಕೊಂಡಿದ್ರೆ, ಮೈ ಡಿಯರ್ ಫ್ರೆಂಡ್ಸ್, ಫ್ಯೂಚರಲ್ಲಿ ಇಟ್ ಮೇ ಬಿ ಡೇಂಜರಸ್. ಇವತ್ತಿಂದನೇ ಪಾರ್ಟ್ ಟೈಮ್ ಆಗಿ ಸ್ಟಾರ್ಟ್ ಮಾಡಿ. ನೀವು ಅಗ್ರಿ ಮಾಡ್ತೀರಾ? ಪ್ರಖ್ಯಾತ್ ಶೆಟ್ಟಿ, ನಾನು ಕಂಪ್ಲೀಟ್ಲಿ ಅಗ್ರಿ ಮಾಡ್ತೀನಿ, ಬಟ್ ಮಾಡೋದಾದ್ರೂ ಏನು ಕೇಳಿದ್ರೆ ಓಕೆ ಲೈಫ್ ಕೇರ್ನ ಮಾಡಿ. ಯಾಕೆ ಕೇಳಿದ್ರೆ, ನೀವು ಪಾರ್ಟ್ ಟೈಮಲ್ಲಿ ಮಾಡ್ತಾನೆ ನಿಮ್ಗೆ ಎಜುಕೇಷನ್ ಕೊಡಲಿಕ್ಕೆ ಟೀಮ್ ಸಾಗರ್ಸಿನ ಎಜುಕೇಷನ್ ಸಿಸ್ಟಮ್ ಉಂಟು. ಅಲ್ಲಿ ಯಾರು ಕೂಡ ಸ್ಪೆಷಲ್ ಅಲ್ಲ, ಯಾರು ಜಾಬ್ನ ಮಾಡ್ತಾನೆ ಒಂದು ಸಿಸ್ಟಮ್ನ ರೆಡಿ ಮಾಡ್ತಾರೆ, ಜಾಬ್ ಮಾಡ್ತಾನೆ ಒಂದು ಪಾರ್ಟ್ ಟೈಮಲ್ಲಿ ಒಂದು ಒಳ್ಳೆ ಸೋರ್ಸ್ ಆಫ್ ಇನ್ಕಮ್ ತಗೊಳ್ತಾರೆ. ಎಕ್ಸಾಂಪಲ್ ಬೇಕಾ ನಿಮಗೆ? ಸಕ್ಸಸ್ ಟೆಸ್ಟಿಮೋನಿ ಬೇಕಾ? ನರೇಶ್ ಯಾದವ್ ಸರ್, ನನ್ನ ಯಾರ ಮೆಂಟರ್ ಈ ಬಿಸ್ನೆಸ್ನ ನಾನು ಬಿಲ್ಡ್ ಮಾಡಲಿಕ್ಕೆ, ಓಕೆ ಲೈಫ್ ಕೇರ್ ಬಿಸ್ನೆಸ್ನ ಬಿಲ್ಡ್ ಮಾಡಲಿಕ್ಕೆ, ಅವ್ರು ಇವತ್ತಿಗೂ ಕೂಡ ಜಾಬ್ನ ಮಾಡ್ತಿದ್ದಾರೆ, ಅವರಿಗೆ 1-1.5 ಲಕ್ಷಕ್ಕಿಂತ ಜಾಸ್ತಿ ಇನ್ಕಮ್ ಇದೆ, ಅದ್ರ ಜೊತೆಗೆ ಅವರು ಪಾರ್ಟ್ ಟೈಮಲ್ಲಿ ಬಿಲ್ಡ್ ಮಾಡ್ತಾ ಬಂದ ಓಕೆ ಲೈಫ್ ಕೇರ್ ಬಿಸ್ನೆಸ್ 1 ವರ್ಷದಲ್ಲಿ ಅವ್ರಿಗೆ ಇವತ್ತು 1 ಇನ್ಕಮ್
2 lakh rupees ಪ್ಲಸ್ ಟೀಮ್ ಸಾಗರ್ಸ್ ಇನ್ನು ನವರತ್ನದಲ್ಲಿ ಟಾಪ್ ಒನ್ ರ್ಯಾಂಕಿಗೆ ಬರ್ತಾರೆ. ಇನ್ನು ರಿತೇಶ್ ಸರ್ ಕೇಳ್ತೀರಾ, ಅವರು ಕೂಡ ಜಾಬ್ ಮಾಡ್ತಿದ್ದಾರೆ. ಇವತ್ತು 2 lakh plus ಇನ್ಕಮ್, ಹೈಯೆಸ್ಟ್ ಪೇ ಅವ್ರನ್ನ ತೊಗೊಂಡಿದ್ದಾರೆ. ಪಾರ್ಟ್ ಟೈಮಲ್ಲಿ ಮಾಡ್ತಾ ಮಾಡ್ತಾ ಇವತ್ತು ಕೂಡ ಜಾಬ್ ಮಾಡ್ತಿದ್ದಾರೆ. ಅಮಿತ್ ಕುಮಾರ್ ಸರ್ ಅವರು ಕೂಡ ಅಷ್ಟೇ, ಸಾಫ್ಟ್ವೇರ್ ಇಂಜಿನಿಯರ್, ಪಾರ್ಟ್ ಟೈಮಲ್ಲಿ ವರ್ಕ್ ಮಾಡ್ತಾ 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 ಇವತ್ತು ಕೂಡ 1 lakh plus ವಕೀಲಕ್ಕೆ ಇನ್ಕಮ್ ಮಾಡ್ತಿದ್ದಾರೆ. ಅವ್ರಿಗೆ ಜಾಬಲ್ಲಿ 2 lakh plus ಇನ್ಕಮ್ ಇದೆ. ಅಂದರೆ ಅವರು ತಿಕ್ ಮಾಡ್ಬೋದಿತ್ತು, ನನ್ನ ಹತ್ರ 1 lakh rupees ಸ್ಯಾಲರಿ ಇದೆ, 2 lakh rupees ಸ್ಯಾಲರಿ ಇದೆ, ನನಗೆ ಪಾರ್ಟ್ ಟೈಮಲ್ಲಿ ಅಥವಾ ಫ್ಯೂಚರಲ್ಲಿ ಬಗ್ಗೆ ಏನು ಬೇಡ ಅಂತೇಳಿ. ಬಟ್ ಆದರೂ ಕೂಡ ಇವತ್ತು ಎಷ್ಟು ಲೈಫ್ನ ಎಂಜಾಯ್ ಮಾಡ್ತಿದ್ದಾರೆ, ಅವ್ರು ಇಷ್ಟು ನೆಟ್ವರ್ಕ್ನ ಬಿಲ್ಡ್ ಮಾಡಿದ್ದಾರೆ. ಪ್ರತಿ ಸ್ಟೇಟಲ್ಲೂ ಕೂಡ ಅವ್ರದ್ದು ಟೀಮ್ ಇದೆ, ಎಲ್ಲ ಕಡೆ ಹೋಗ್ತಾರೆ, ಮಜಾ ಮಾಡ್ತಾರೆ. ಅಡ್ವೆಂಚರಸ್ ಲಕ್ಷೂರಿಯಸ್ ಲೈಫ್ಗಿಂತ ಜಾಸ್ತಿ ಅವ್ರು ಖುಷಿ ಪಡ್ತಾರೆ, ಎಲ್ಲ ಕಡೆ ಫ್ರೆಂಡ್ಸ್ ಇರುತ್ತೆ ಅವರಿಗೂ ಕೂಡ. ಎಸ್, ಥಿಂಕ್ ಮಾಡಿ. ಅದಷ್ಟೇ ಅಲ್ಲ, ನಮ್ಮ ಸಾಗರ್ ಸಿನ್ಹಾ ಸರ್ ಯಾರಿದ್ದಾರೆ, ನಮ್ಮ ಟೀಮ್ ಲೀಡರ್ ಮಹಾಗುರು ಅಂತ ಕರಿತೀವಿ, ಅವರು ಕೂಡ ಒನ್ ಟೈಮ್ ಜಾಬ್ ಮಾಡ್ತಿದ್ರು. 10 ವರ್ಷ ಈ ಇಂಡಿಯಾದಲ್ಲಿ ಟಾಪ್ ನಾಚ್ ಯಾವುದೆಲ್ಲ ಸಾಫ್ಟ್ವೇರ್ ಕಂಪ್ನಿಗಳಿದೆ ಅಲ್ಲೆಲ್ಲ ಕೂಡ ವರ್ಕ್ ಮಾಡಿದ್ರು. 25 lakh rupees ಪ್ಯಾಕೇಜ್ ಪರ ಆ್ಯನಮ್ ತನಕ ಇತ್ತು ಅವರಿಗೆ. ಅದನ್ನು ಬಿಟ್ಟು ಬಂದು ಇವತ್ತು ಡೈರೆಕ್ಟ್ ಸೆಲ್ಲಿಂಗ್ ಆಗಿರ್ಬೋದು, ಇವತ್ತು ಓಕೆ ಲೈಫ್ ಕೇರ್ ಆಗಿರ್ಬೋದು, ಫುಲ್ ಟೈಮ್ ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ. ಇನ್ನು ಹೇಳಿ, ಇನ್ನೂ ನಿಮ್ಗೆ ಸಕ್ಸಸ್ ಟೆಸ್ಟ್ಮೆಂಟ್ ಬೇಕಾ, ಇನ್ನೂ ನಿಮಗೆ ಸಕ್ಸಸ್ ರಿಸಲ್ಟ್ಗಳು ಬೇಕಾ? ಮೈ ಡಿಯರ್ ಫ್ರೆಂಡ್, ನಾನು ನಿಮಗೆ ಲಕ್ಷಗಟ್ಟಲೆ ಇನ್ಕಮ್ ಆಗಿರ್ಬೋದು, ಕಾರು ಬಂಗ್ಲೆ ಮನೆ ಯಾವುದ್ರ ಬಗ್ಗೆ ಏನೂ ಮೋಟಿವೇಶನ್ ಮಾಡ್ತಾ ಇಲ್ಲ. ಇವತ್ತು ನಾನು ನಿಮ್ಗೆ ಏನು ಹೇಳ್ತಿದ್ದೀನಿ, ನೀವು ಪಾರ್ಟ್ ಟೈಮ್ ವರ್ಕ್ ಮಾಡ್ತಾ ಮಾಡ್ತಾನೆ 10,000 rupees ಅಥವಾ 12,000 rupees ತಗೊಳ್ಳಿಕ್ಕೆ, ಜಸ್ಟ್ ನೀವು 50,000 ಬಿಸ್ನೆಸ್ ಓನರಿಂದ ಮ್ಯಾಚ್ ಮಾಡಿದರೆ ನಿಮ್ಗೆ 10-15,000 rupees ಇನ್ಕಮ್ ಸಿಗುತ್ತೆ. ಅದು ಸಿಗೋದು ಹೇಗೆ ಕೇಳಿದ್ರೆ, ಟೀಮ್ ಸಾಗರ್ಸ್ನ ಎಜುಕೇಷನ್ ಸಿಸ್ಟಮ್ ಏನಿದೆ, ಫ್ರೀ ಟ್ರೈನಿಂಗ್ಸ್ ಏನಿದೆ, ಇದನ್ನ ನೀವು ತಗೊಳ್ಳಿ. ಇದನ್ನ ತಗೊಳ್ಳಿಕ್ಕೆ ನಿಮ್ಮ ಕಡೆಯಿಂದ ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ನ ಕೇಳ್ತಿಲ್ಲ. ನಿಮ್ಮ ಹತ್ರ 5 rupees ಇದೆಯಾ, 5 rupees ತೊಗೊಂಬನ್ನಿ. ನೀವೊಂದು ಶ್ಯಾಂಪು ಪ್ಯಾಕೆಟ್ನ ಯೂಸ್ ಮಾಡಿ, ನಿಮ್ಗೆ ಖುಷಿಯಾದರೆ ಅವತ್ತು ಮಾತ್ರ ಬಳಸಂತ ಮಾಡಿ. ಒಂದು 15 rupees ಇದೆಯಾ, 15 rupees ನೂಡಲ್ಸ್ ಪ್ಯಾಕೆಟ್ ತೊಗೊಂಡೋಗಿ ತಿನ್ನಿ, ನಿಮ್ಗೆ ಖುಷಿಯಾದರೆ ಮಾತ್ರ ಬಿಸ್ನೆಸ್ ಮಾಡಿ. 25 rupees ಇದೆಯಾ, 25 rupees ತೊಗೊಂಬನ್ನಿ, ಸೋಪ್ ಯೂಸ್ ಮಾಡಿ, ಖುಷಿಯಾದರೆ ಮಾತ್ರ ಬಿಸ್ನೆಸ್ನ ಮಾಡಿ. ನಿಮಗೇನು ಖುಷಿಯಾಗುತ್ತಲ್ಲ ಅದನ್ನೇ 4 ಜನಕ್ಕೆ ಹೇಳಿ. ಆ ಹೇಳೋದ್ರಿಂದ ನಿಮ್ಮ ಕಾಂಟ್ಯಾಕ್ಟ್ ಕೂಡ ಬಿಲ್ಡ್ ಆಗ್ತಾ ಹೋಗುತ್ತೆ, ನೆಟ್ವರ್ಕ್ ಬಿಲ್ಡ್ ಆಗ್ತಾ ಹೋಗುತ್ತೆ, ಅದೇ ನೆಟ್ವರ್ಕಿಂದ ನಿಮ್ಗೆ ಇನ್ಕಮ್ ಕೂಡ ಬರ್ತಾ ಹೋಗುತ್ತೆ. ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿ, ಮನೇಲಿ ಕುತ್ಕೊಂಡೆ ವರ್ಕ್ನ ಮಾಡಿ, ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಿ, ಅಲ್ಲಿಂದನೂ ಹ್ಯೂಜ್ ಸೋರ್ಸ್ ಆಫ್ ಇನ್ಕಮ್ ಮಾಡಿ. ಇವತ್ತು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಅಥವಾ ಇವತ್ತು ಓಕೆ ಲೈಫ್ ಕೇರಲ್ಲಿ 18 ವರ್ಷದ ಹುಡುಗ ವೈಭವ್ ಅಂತ ಹೇಳಿ, ಟೀಮ್ ಸಾಗರ್ ಸಿನ್ಹದಲ್ಲಿ ಇರುವಂಥ ಪರ್ಸನ್, ಇವತ್ತು 50,000 ಮ್ಯಾಚಿಂಗ್ ಮಾಡ್ತಿದ್ದಾರೆ, 15,000-17,000 rupees ಇನ್ಕಮ್ ಕೂಡ ತಗೊಳ್ತಿದ್ದಾರೆ. ಇಷ್ಟು ಟೆಸ್ಟಿಮೊನಿ ಟೀಮ್ ಸಾಗರ್ ಸಿನ್ಹದಲ್ಲಿದೆ. ಯಾಕಂತ ಹೇಳಿದ್ರೆ, ಟೀಮ್ ಸಾಗರ್ ಸಿನ್ಹದಲ್ಲಿ ಇರುವಂಥ ಎಜುಕೇಷನ್ ಸಿಸ್ಟಮ್ ಏನಿದೆಯಲ್ಲ, 360 degrees ಕೂಡ ಚೇಂಜ್ ಮಾಡುತ್ತೆ. ಇಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಏನೂ ಇಲ್ಲ, ಇಲ್ಲಿ ಬೇಕಾಗ್ತಿರೋ ನಿಮ್ಮ ಎನರ್ಜಿ, ನಿಮ್ಮ ಹಾರ್ಡ್ ವರ್ಕ್, ಪಾರ್ಟ್ ಟೈಮಲ್ಲಿ ನಿಮ್ಮ ಜಾಬ್ ಮುಗಿದ ಮೇಲೆ 1-2 ಗಂಟೆ ಸೀರಿಯಸ್ ಆಗಿ ಕೊಡಿ ಸರ್. ಸೀರಿಯಸ್ ಆಗಿ ಸಿಸ್ಟಮ್ನ ಫಾಲೋ ಮಾಡಿ. ನೀವು ಯಾವ ರೀತಿ ನೀವು ಆಫ್ಲೈನ್ ವರ್ಕ್ ಮಾಡಿ, ಆನ್ಲೈನ್ ವರ್ಕ್ ಮಾಡಿ, ಬಟ್ ಸೀರಿಯಸ್ ಆಗಿ 2-3 ಗಂಟೆ ನೀವು ಟೈಮ್ನ ಸ್ಪೆಂಡ್ ಮಾಡಿದ್ದೇ ಹೋದಾದ್ರೆ, ಪ್ರೊಡಕ್ಟಿವ್ಲಿ ಸ್ಪೆಂಡ್ ಮಾಡಿದ್ದೇ ಹೋದಾದ್ರೆ, ನೀವು ಒಂದು ದಿನ ನಾನು ಚಾಲೆಂಜ್ ಮಾಡ್ತೀನಿ, 10,000-12,000 rupees ವೆರಿ ಸೂನ್, 3-4 ತಿಂಗಳ ಒಳಗಡೆ ನೀವು ಆ ಇನ್ಕಮ್ನ ಅರ್ನ್ ಮಾಡ್ತೀರಾ, ನಿಮ್ಮ ಜಾಬ್ ನಿಮ್ಮ ಮೇನ್ ಸೋರ್ಸ್ನ ಇನ್ಕಮ್ ಜೊತೆ. ನನ್ನ ಈ ವಿಡಿಯೋನ ಉದ್ದೇಶ ದಯವಿಟ್ಟು ನಿಜ ಸತ್ಯ ಇದು ಅಲ್ಲ, ನೀವು ಜಾಬೇ ಮಾಡಬಾರ್ದು ಅಥವಾ ಡೆಲ್ ಸೆಲ್ಲಿಂಗೇ ಮಾಡಬೇಕು, ಓಕೆ ಲೈಫ್ ಕೇರ್ ಮಾಡಬೇಕು ಅಂತ ಖಂಡಿತ ಅಲ್ಲ. ನೀವು ಜಾಬ್ನ ಮಾಡಿ ಅದ್ರ ಜೊತೆಗೆ ಓಕೆ ಲೈಫ್ ಕೇರ್ನ ಕೂಡ ಮಾಡಿ. ಓಕೆ ಲೈಫ್ ಕೇರ್ ನೀವು ಬರೀ ಇನ್ಕಮ್ಗೋಸ್ಕರ ಮಾಡಿಬಿಡಿ. ನೀವು ಈಗ ಆಗ್ರಾ ಆಗಿರ್ಬೋದು, ಶಿಮ್ಲಾ ಆಗಿರ್ಬೋದು, ಬೇರೆ ಬೇರೆ ಕಡೆ ಈವೆಂಟ್ಗಳನ್ನ ಆರ್ಗನೈಸ್ ಮಾಡ್ತಾರೆ, ಟ್ರೈನಿಂಗ್ ಇವೆಂಟ್. ಇಲ್ಲಿ ನಾವು ಲೈಫ್ ಟೈಮ್ ನಾವು ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಈವೆಂಟ್ಗೋಸ್ಕರ ಆದರೂ ಹೋಗ್ತೀವಿ, ಬೇರೆ ಬೇರೆ ಜನರನ್ನು ಮೀಟ್ ಮಾಡ್ತೀವಿ, ಆಲ್ ಓವರ್ ಇಂಡಿಯಾ ಫ್ರೆಂಡ್ಸ್ ಕ್ರಿಯೇಟ್ ಆಗ್ತಾರೆ. ಆ್ಯಂಡ್ ನಿಮ್ಗೆ ಒಳ್ಳೆ ಸ್ಯಾಲ್ರಿ ಇರ್ಬೋದು, ಬಟ್ ಆದರೂ ಕೂಡ ಈ ಥರ ಅಡ್ವೆಂಚರಸ್ ಆಗಿ ನಿಮ್ಮ ಲೈಫ್ನ ಸ್ಪೆಂಡ್ ಮಾಡಲಿಕ್ಕೆ ಫ್ಯೂಚರಲ್ಲಿ ಯಾರಿಗೆ ಗೊತ್ತು, ಇನ್ ಕೇಸ್ ನಿಮ್ಮ ಒಂದು ಮೇನ್ ಸೋರ್ಸ್ ಆಫ್ ಇನ್ಕಮ್ಗಿಂತ ಇಲ್ಲಿ ಒಳ್ಳೆ ಸೋರ್ಸ್ ಆಫ್ ಇನ್ಕಮ್ ಇಲ್ಲಿ ಬರುತ್ತೆ ಅಂತ ನಿಮ್ಮ ಕಾನ್ಫಿಡೆನ್ಸ್ ಬಂದರೆ, ಇಲ್ಲಿ ನಾವು ಕ್ರಿಯೇಟ್ ಮಾಡ್ಕೊಬೋದು ಅಂತ ನಿಮ್ಮ ಕಾನ್ಫಿಡೆನ್ಸ್ ಬಂದರೆ, ಓಕೆ ಲೈಫ್ಗೆ 1 lakh ಜಾಸ್ತಿ ಪೇಔಟ್ ನಿಮಗೆ ಬಂದಾಗ ನೀವು ಅವಾಗ ಡಿಸೈಡ್ ಮಾಡಿ, ಓಕೆ ಲೈಫ್ಗೆ ಮಾಡಬೇಕಾ ಅಥವಾ ನನ್ನ ಜಾಬಲ್ಲೇ ತುಂಬ ಇದು ಮಾಡಬೇಕು ಅಂತ, ಸೀರಿಯಸ್ ಆಗಿ ವರ್ಕ್ ಮಾಡಬೇಕು ಅಂತೇಳಿ. ಅಲ್ಲಿ ತನಕ ಅಟ್ಲೀಸ್ಟ್ ನಿಮ್ಮ ಕೈಯಿಂದ ಎಷ್ಟಾದಷ್ಟು ಎಫರ್ಟ್ಸ್ ಹಾಕಿ ಎಂಜಾಯ್ ಮಾಡಿ, ಸಿಸ್ಟಮ್ನ ಎಂಜಾಯ್ ಮಾಡಿ, ನಿಮ್ಮ ಕೈಲಿ ಎಷ್ಟಾಗದಷ್ಟು ಎಫರ್ಟ್ಸ್ನ ಹಾಕಿ. ಅದೆಲ್ಲದಕ್ಕಿಂತ ಮುಂಚೆ ಒಂದು ಡಿಸಿಷನ್ ತಗೊಳ್ಳಿ, ಪ್ರಕಾಶ್ ಶೆಟ್ಟಿ ಕಾಲ್ ಮಾಡಿ. ನಾನಂತೂ ನಿಮ್ಗೆ ಯಾವಾಗಲೂ ಓಪನ್, ನಿಮಗೆ ಹೆಲ್ಪ್ ಮಾಡಲಿಕ್ಕೆ, ಒಂದು ಯೂತ್ ಟೀಮ್ನ ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ, ಕರ್ನಾಟಕ ಅಥವಾ ಸೌತ್ ಇಂಡಿಯಾದಲ್ಲಿ ಒಂದು ರೆವಲ್ಯೂಷನ್ನ ಕ್ರಿಯೇಟ್ ಮಾಡಲಿಕ್ಕೆ
ಇಂಥ ಪವರ್ಫುಲ್ ಮೆಂಟರ್ ನಿಮಗೆ ಸಿಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದಯವಿಟ್ಟು 702-616-9082 ಕಾಲ್ ಮಾಡಿ ಕೇಳಿ. ಓಕೆ ಲೈಫ್ ಕೇರ್ ಅಲ್ಲಿ ಜಾಬ್ ಮಾಡ್ತಿರೋರು ಕೂಡ ಯಾವ ರೀತಿ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡ್ಬೋದು, ಜಾಬ್ ಮಾಡ್ತಾ ಮಾಡ್ತಾನೆ ನಿಮ್ಮೆಲ್ಲ ಫ್ರೆಂಡ್ಸಿಗೂ ಕೂಡ ನಿಮ್ಮ ಕಡೆಯಿಂದ ಎಷ್ಟು ಸಪೋರ್ಟ್ ಮಾಡ್ಬೋದು, ಅವ್ರ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡೋಕ್ಕೆ ನಾನಂತರ ರೆಡಿ, ನೀವು ರೆಡಿ ಆಗಿದ್ರೆ ಒಂದು ಟೈಮ್ ಕಾಲ್ ಮಾಡಿ ಮಾತಾಡಿ, ಜೊತೆಗೆ ಸೇರಿ ಬಿಸ್ನೆಸ್ನ ಮಾಡೋಣ. ಥ್ಯಾಂಕ್ ಯು ಸೋ ಮಚ್, ಲವ್ ಯು ಗಾಯ್ಸ್. ನಿಮ್ಮ ಮನೆ ಮಗ ಪ್ರಖ್ಯಾತ್, ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿ ಒಬ್ಬ ಯೂತಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಯಾರಿಗೆ ಗೊತ್ತು ಅವ್ರಿಗೆ ಅಟ್ಲೀಸ್ಟ್ ಈ ವಿಡಿಯೋನ ತುಂಬ ದೊಡ್ಡ ಹೆಲ್ಪ್ ಸಿಗ್ಬೋದು ಅಂತ ಹೇಳ್ತಾ, ಲವ್ ಯು ಗಾಯ್ಸ್.